ಯಾರೋ ಬಂದ್ರು ನೀನ್ ನೋಡ್ಕೊಂಡೋದ್ರು, ಅದಕ್ಕೆ ಕಳ್ತಿದ್ಯಾ? ನೀವ್ ಯಾಕೆ ನಮ್ಮಪ್ಪನ ಹತ್ರ ಡಿಗ್ರಿ ಓದಿದ್ದೀನಿ ಅಂತ ಸುಳ್ಳು ಹೇಳಿದ್ರಿ? ನೀವ್ ಹೇಳಿದ್ ಸುಳ್ಳು ಅಂತ ನಮ್ಮಪ್ಪನ ಗೊತ್ತಾಗಿದೆ. ಅದೆಲ್ಲ ನನ್ ತಮ್ಮನ್ ತರ್ಲೆ ಕೆಲ್ಸ ಕಣೆ, ಓದಿದೀನಿ ಅಂತ ಹೇಳು, ಇಲ್ಲ ಏನ್ ಕೊಡಲ್ಲ ಅಂದ. ಅದಕ್ಕೆ ನಾನು ಹಂಗಂದೆ, ಈಗೇನು ನಮೋಸ ಮಾಡಕ್ ಬಂದಿದ್ದೀನ? ನಿಮ್ ಮಾತ್ ನಾನ್ ನಂಬ್ತೀನ್ರಿ, ಆದ್ರೆ ನಮ್ಮಪ್ಪ ನಂಬೇಕಲ್ಲ. ಈಗ ಓದಿರೋ ಹುಡುಗನ್ಗೆ ನನ್ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನಮ್ಮಪ್ಪ ತೀರ್ಮಾನ ಮಾಡಿದ್ದಾರೆ. ನೀವ್ ಯಾಕೆ ಓದ್ಲಿಲ್ಲ? ಯಾಕೆಂದ್ರೆ ನಿಮ್ಮಂಗೆ ನಮ್ಮಪ್ಪನ್ಗೂ ಇಬ್ರು ಗಂಡ್ಮಕ್ಳು. ಮೊದಲನೇ ನಾನು ಓದ್ಲಿಲ್ಲ ದಡ್ಡ, ಎರಡನೇನ್ ಚೆನ್ನಾಗಿ ಓದ್ತಾನಲ್ಲ ಅಂತ ಅವನಿಗೆ ಲಾಯರ್ಗಿರಿ ಓದ್ಸಿದ್ರು. ದೊಡ್ಡ ಶ್ರೀಮಂತರ ಮನೇಲಿ ಹೆಣ್ಣು ನಿಶ್ಚಿತಾರ್ಥ ಮಾಡಿ ಹಸೆ ಮನೆ ಮೇಲೆ ಹೆಣ್ಣು ಕೂರಿಸ್ಕೊಂಡು ನಾವೆಲ್ಲಿ ಕಾಯ್ತಾ ಇದ್ರೆ, ಅವನು ಅದ್ಯಾವುದೋ ಹುಡುಗಿನ ಪಿರುತಿ ಮಾಡಿದೀನಿ ಅಂತ ಆ ಹುಡುಗಿ ಕುತ್ಕೊಂಡು ತಾಳಿ ಕಟ್ಬಿಟ್ಟು ಮನೆ ಬಿಟ್ಟು ಹೊಂಟೋಗ್ಬಿಟ್ಟ. ಅದಕ್ಕೆ ಕಂಡ್ರಲ್ಲ ನಾನ್ ನಿಮ್ಮನ್ನು ಓದಿಸ್ಲಿಲ್ಲ. ಅವನಬ್ಬ ಓಡೋದಂದ್ರೆ ಓದೋರೆಲ್ಲ ಓಡೋಗ್ತಾರ? ಏಯ್, ಎದು ಜವಾಬ್ ಕೊಡೋದನ್ ಬಿಟ್ಟು ಲಕ್ಷಣವಾಗಿ ನಾನು ನೋಡಿರೋ ಹೆಣ್ಮಗ ಮದುವೆ ಮಾಡ್ಕೊಂಡು ಗಂಭೀರವಾಗಿ ಬದುಕೋದನ್ ಕಲ್ತ್ಕೋ. ಏ ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಆ ಬಂಕಾಪುರದ ಬೆಂಕಿ ಚಂಡು. ಏನೇ ಅಂಕ ಲೇ, ಇದೇನಲ್ಲ ನೀನ್ ಮಾಡ್ತಿರೋದು? ಲೇ ದೊಡ್ಡ ಮನುಷ್ಯ ಹೇಳ್ತಾ ಇದೀನಿ ಕೇಳು, ಕಂಡೋರ್ ತೋಟದಲ್ಲಿ ಕಳ್ತನ ಮಾಡೋದು ತಪ್ಪು ತಪ್ಪು ತಪ್ಪು. ಅದ್ರಲ್ಲೂ ಈ ಕಾಳಪ್ಪನ ತೋಟದಲ್ಲಿ ಕಳ್ತನ ಮಾಡೋದು ಒಂದೇ, ಕಾಳ ಸರ್ಪದ ಉತ್ತ ಕೈ ಹಾಕೋದು ಒಂದೇ. ಅವನಾವಾದ್ರೆ ನಾನ್ ಮುಂಗ್ಸಿ ಕಣಳು, ನೀವ್ಯಾಕಣ ಭಯ ಪಡ್ತೀರಾ? ಭಯನ ಲೇ, ಈ ರಂಗನ್ಗೆ ಭಯ ಅನ್ನೋದು ಬಲು ದೂರ ಕಂಡ್ಲೇ. ಈ ದಬ್ಲಿಕ್ಕೆ ಸೂದಿನ ಕಂಡ್ರೆ ಭಯನ? ಏ ಇದು ತೋಳಲ್ಲ ಕಣೋ, ತೊಲೆ ತೊಲೆ. ಅದ್ ಯಾವನ್ ಬರ್ತಾನೆ ನಾನು ನೋಡ ಬಿಡ್ತೀನಿ. ಲೇ ಲೇ ಲೇ, ನನ್ಗೂ ನೀನ್ ಅರ್ಥನೆ ಕೊಡ. ಕಳ್ತನ ಮಾಡಬಾರ್ದು ಅಂತ ನೀವೇ ಹೇಳಿದ್ರೆ? ಕಳ್ತನ ಮಾಡಬಾರ್ದು ಅಂತ ಹೇಳ್ದೆ, ಮಾಡಿರೋದನ್ನ ತಿನ್ಬಾರ್ದು ಅಂತ ಹೇಳ್ದ. ಕೊಡಲು ಕೊಡಲು, ನಾನ್ ಕೊಡಲ್ಲ, ಕೊಡಲ್ಲ, ಕೊಡಕ್ಕಿಲ್ಲ. ಬರ್ತಾ ಓ ಕಳಪ್ಪನವ್ರು, ಏನ್ ಈ ಕಡೆ? ನಿಮ್ಮ ತೋಟ ನೀವು ಬರ್ಬೋದು, ನಾವು ಬಂದಿರೋದೆ ತಪ್ಪು ಅಂತ ಅನ್ಕೋತೀನಿ. ಅದು ಜ್ವಾಳತ್ತೇನೆ ಅಣ್ಣ, ತಿನ್ನಕ್ಕೆ ತಿನ್ನಕ್ಕ. ನನ್ನ ಮಗನೆ ಕೊಯ್ಯಲ್ ಒಂದು ಕೊಂಕ್ಲಲ್ ನಾಲ್ಕು ತಿನ್ನಕ್ಕ ಮಾರ. ಇನ್ನೊಂದು ಸಲ ಈ ಕಡೆ ಕಾಲು ಮಡ್ಗೆ. ನನ್ನ ಮಗನ ಒಂದು ಸ್ಪೀಕರ್ ಔಟಾ, ಕಿವಿ ಗಿರ್ರ ಅಂತ ಗಿರ್ಗಿಟ್ಲಿ ತಿರುಗ್ತಾ ಇರ್ಬೇಕಲ್ಲ ಲೇ. ಅದಕ್ಕೆ ಕಣ ಹೇಳೋದು, ದೊಡ್ಡ ಮನುಷ್ಯರು ಹೇಳೋ ಮಾತು ಕೇಳ್ಬೇಕು ಅಂತ. ನೀನೇನಾದ್ರೂ ನನ್ನ ಮಾತು ಕೇಳಿದ್ರೆ ಆ ನನ್ನ ಮಗ ಒಂದೇ ಒಂದು ಏಟ್ ನಿನ್ನ ಹೊಡೆದು ಒಂದು ಹೆಜ್ಜೆ ಮುಂದೆ ಹೋಗಕ್ ಬಿಡ್ತಿದ್ನ. ಒಂದು ಹೆಜ್ಜೆ ಮುಂದೆ ಹೋಗಕ್ ಬಿಡ್ತಿದ್ನ, ಅದಕ್ಕೆ ದೊಡ್ಡವ್ರು ಹೇಳೋ ಮಾತು ಕೇಳ್ಬೇಕು ಅನ್ನೋದು. ಓದ್ತಾ ಇರೋನು ಯಾಕೆ ಮತ್ತೆ ಕರಿತಾ ಇದ್ಯಾ? ನಾನ್ ಚಿಕ್ಕುಡ್ಗ ಅಂತ ನನ್ ಮೇಲೆ ಕೈ ಮಾಡಿದ್ರೆ ಈ ನಮ್ಮ ಅಣ್ಣ ರೌಡಿ ರಂಗಣ್ಣ ಸಿಂಹ ಇವನ್ ಮೇಲೆ ಕೈ ಮಾಡಿ ಮತ್ತೆ ನೋಡವ. ನನ್ನ ಮಕ್ಳಿಗೆ ನಾನು ಯಾವಾಗ್ಲೂ ಸಿಂಹ ಅಂತ ಹೇಳಿದೆ. ಇವನು ಸಿಂಹನಾ? ಬರ್ಲಿ ಬಂದೆ ಅಣ್ಣ.